ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಬಾಲ್ಯದ ಗೆಳತಿ ಭಾರತಿ ಭಟ್ ಪಾಣಜೆ ಇವರು ಯುಗಾದಿ ಕುರಿತಾಗಿ ಬರೆದ ಒಂದು ಸುಂದರವಾದ ಕವಿತೆಯನ್ನು ವಾಚಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯುಗಾದಿ ಹಬ್ಬದ ಕುರಿತು ಒಂಚೂರು ನಾವು ಮಾತಾಡ್ಕೊಳ್ಳೋಣ. ಈಗಾಗಲೇ ನಾವು ಯುಗಾದಿ ಹಬ್ಬವನ್ನು ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಿಸಿಕೊಂಡಿದ್ದೀವಿ. ಯುಗಾದಿ ಹಬ್ಬ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಬರುತ್ತೆ. ಯುಗ ಅಂದ್ರೆ ಸೃಷ್ಟಿಯ ಕಾಲಮಾನ, ಆದಿ ಅಂದ್ರೆ ಆರಂಭ, ಅಂದ್ರೆ ಹೊಸ ವರ್ಷದ ಆರಂಭ. ಯುಗಾದಿ ಬ್ರಹ್ಮದೇವನ ಸೃಷ್ಟಿಯ ದಿನ. ಇಲ್ಲಿ ನಾವು ಸಿಹಿ ಕಹಿ ಸಮ್ಮಿಶ್ರ ಬೇವು ಬೆಲ್ಲವನ್ನು ಯುಗಾದಿಯ ದಿನ ಸ್ವೀಕಾರ ಮಾಡ್ತೀವಿ, ಹಾಗೆ ಇದನ್ನ ನಾವು ಸೇವಿಸ್ತೀವಿ. ಯಾಕೆ? ಯಾಕಂದ್ರೆ ನಮ್ಮ ಜೀವನದಲ್ಲಿಯೂ ಸಹ ನಾವು ನೋವು ನಲಿವು ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು ಅನ್ನೋದು ಯುಗಾದಿ ಹಬ್ಬದ ಸಂದೇಶ. ಜೀವನದಲ್ಲಿ ಎಷ್ಟೇ ಐಶ್ವರ್ಯ ಸಂಪತ್ತು ನಮ್ಮ ಜೊತೆ ಇದ್ರೂ ನಾವು ಯಾವಾಗ ಕಷ್ಟಕ್ಕೆ ಒಳಗಾಗ್ತೀವಿ, ಯಾವಾಗ ಏನು ಆಗುತ್ತೋ ಒಂಚೂರು ಇದರ ಬಗ್ಗೆ ನಮಗೆ ಅರಿವು ಇರೋದಿಲ್ಲ. ಹೀಗಿರುವಾಗ ಬೇವು ಬೆಲ್ಲ ಹಂಚಿ ನಮ್ಮ ಜೀವನದಲ್ಲಿಯೂ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಶಕ್ತಿ ನಮಗೆ ಸಿಗ್ಲಿ ಅನ್ನೋದೇ ಯುಗಾದಿ ಹಬ್ಬದ ಸಂದೇಶ. ಇದ್ರ ಬಗ್ಗೆ ಗೆಳತಿ ಭಾರತಿ ಭಟ್ ಪಾಣಾಜೆಯವರು ಒಂದು ಸುಂದರವಾದ ಕವಿತೆಯನ್ನು ರಚಿಸಿದ್ದಾರೆ. ಇವರು ಪಾಣಾಜೆ ಪಂಚಾಯತ್ ಅಧ್ಯಕ್ಷೆ ಕೂಡ. ಇವರು ತುಂಬಾನೇ ಕವಿತೆ ಬರೆದಿದ್ದಾರೆ. ಇದರಲ್ಲಿ ನನಗೆ ಯುಗಾದಿ ಕವಿತೆ ತುಂಬಾ ಇಷ್ಟ ಆಯ್ತು. ಇವಾಗ ಇದನ್ನ ನಾನು ನಿಮ್ಮ ಮುಂದೆ ವಾಚಿಸ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಯುಗಾದಿ. ನವಯುಗದ ಆದಿಯಲ್ಲಿ ನವೀನತೆಯು ಮೈಗೂಡಲಿ, ಬೆಲ್ಲದ ಸಿಹಿ ಬೇವಿಗೂ ಬರಲಿ, ಬೇವಿನ ಸತ್ವವ ಬೆಲ್ಲವೂ ತುಂಬಿಕೊಳ್ಳಲಿ. ನವಯುಗದ ಆದಿಯಲ್ಲಿ ನವೀನತೆಯು ಮೈಗೂಡಲಿ, ಬೆಲ್ಲದ ಸಿಹಿ ಬೇವಿಗೂ ಬರಲಿ, ಬೇವಿನ ಸತ್ವವ ಬೆಲ್ಲವೂ ತುಂಬಿಕೊಳ್ಳಲಿ. ಬೇವು ಬೆಲ್ಲದ ಸಮಾನತೆಯ ಹಬ್ಬವು ಬೇವಿನ ಕಹಿಯ ಮೀರಿ ಬೆಲ್ಲದ ರುಚಿಯ ಹೆಚ್ಚಿಸಲಿ. ಬೇವು ಬೆಲ್ಲದ ಸಮಾನತೆಯ ಹಬ್ಬವು ಬೇವಿನ ಕಹಿಯ ಮೀರಿ ಬೆಲ್ಲದ ರುಚಿಯ ಹೆಚ್ಚಿಸಲಿ. ಬೇವು ಬೆಲ್ಲದ ಸಮ್ಮಿಶ್ರಣದಿ ಬೇವು ಕಹಿ ಎನಿಸದೆ ಬೆಲ್ಲದಂತೆ ಸವಿಯಾಗಿರಲಿ. ಬೇವು ಬೆಲ್ಲದ ಸಮ್ಮಿಶ್ರಣದಿ ಬೇವು ಕಹಿ ಎನಿಸದೆ ಬೆಲ್ಲದಂತೆ ಸವಿಯಾಗಿರಲಿ. ನವ ವಸಂತದ ಆದಿಯಿಂದ ಅಂತ್ಯದವರೆಗೂ ಸಂತಸ ಸಮೃದ್ಧಿಯ ಓಕುಳಿಯನೇ ತರಲಿ. ನವ ವಸಂತದ ಆದಿಯಿಂದ ಅಂತ್ಯದವರೆಗೂ ಸಂತಸ ಸಮೃದ್ಧಿಯ ಓಕುಳಿಯನೇ ತರಲಿ. ಬದುಕಲಿ ಬರುವ ಬವಣೆಗಳೆಲ್ಲ ಮಂಜಿನಂದದಿ ಕರಗಿ ಸುಖದ ಕ್ಷೀರಸಾಗರ ಹರಿಯಲಿ. ಬದುಕಲಿ ಬರುವ ಬವಣೆಗಳೆಲ್ಲ ಮಂಜಿನಂದದಿ ಕರಗಿ ಸುಖದ ಕ್ಷೀರಸಾಗರ ಹರಿಯಲಿ. ಕಷ್ಟಗಳ ಜೊತೆ ಜೊತೆಗೆ ಸಾಗಿ ಅವುಗಳ ಹಿಮ್ಮೆಟ್ಟಿಸೋಣ. ಕಷ್ಟಗಳ ಜೊತೆ ಜೊತೆಗೆ ಸಾಗಿ ಅವುಗಳ ಹಿಮ್ಮೆಟ್ಟಿಸೋಣ. ಹಾದಿಯಲ್ಲಿ ಸಿಗುವ ಸುಖ ಸಂಭ್ರಮಗಳ ಪರರಿಗೂ ಹಂಚುತ್ತಾ ಸಾಗೋಣ. ಹಾದಿಯಲ್ಲಿ ಸಿಗುವ ಸುಖ ಸಂಭ್ರಮಗಳ ಪರರಿಗೂ ಹಂಚುತ್ತಾ ಸಾಗೋಣ. ಧನ್ಯವಾದಗಳು.